ಸೌಬಲ ರಾಜ ಶಕುನಿ, ಅಂದು ನಿನ್ನ ಗಾಂಧಾರ ರಾಜ್ಯದಲ್ಲಿ ನಿನ್ನೊಡಲಿಗೆ ಕಾರಣನಾದ ಕೌರವನನ್ನು ಮತ್ತು ಆತನ 99 ಮಂದಿ ಸಹೋದರರನ್ನು ನಾಶ ಮಾಡಿ ಕುರುವಂಶವನ್ನು ನಾಶ ಮಾಡುವುದಾಗಿ ನೀ ಗೈದ ಏಕೈಕ ಪ್ರತಿಜ್ಞೆ ಏನಾಯ್ತು ಶಕುನಿ? ಏನಾಯ್ತು? ಏನಾಯ್ತು ಶಕುನಿ? ಏನಾಯ್ತು? ಸಾಕು ಸಾಕು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ, ಸದ್ದು! ಏನಿ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಏ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಆ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣನಾದ ದುರ್ಯೋಧನ, ದುರ್ನೀತ, ದುರ್ಜಾತ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ಕೈಕಾಲುಗಳು ಕಂಪಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಕುಡಿಯಲು ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ದುರ್ಯೋಧನ, ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆದರೆ ಆ ನನ್ನ ಸಹೋದರರು ಅದೆಲ್ಲವನ್ನು ನನಗಿತ್ತು. ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗೆ ಹತರಾದರು. ದುರ್ಯೋಧನ ಹತರಾದರು. ಆ ದಾರುಣ ದೋಷವು ನನ್ನ ಸ್ಮೃತಿ ಪಟಲದಿಂದ ಅಚ್ಚಳಿದ ಉಳಿದು ನಿರಂತರ ಬಡಭಾಗ್ನಿ ಜ್ವಾಲೆಯಲ್ಲಿ ನೊಂದು ಕೃಶವಾಗಿದ್ದೇನೆ. ದುರ್ಯೋಧನ, ಕೃಶವಾಗಿದ್ದೇನೆ. ನನ್ನೀ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ದಗದಗ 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 ದಗದಗನೆತ್ತಿದ ದ್ವೇಷ ಜ್ವಾಲೆ ದಯಿಸುತ್ತಿದ್ದ ಲೋಕಕರಾಳೆ. ದಗದಗನೆತ್ತಿದ ದ್ವೇಷ ಜ್ವಾಲೆ ದಯಿಸುತ್ತಿದ್ದ ಲೋಕಕರಾಳೆ.
ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಮನೆಯಲ್ಲಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಮನೆಯಲ್ಲಿಟ್ಟನು. ಅಣ್ಣ ತಮ್ಮಂದಿರು 100 ನಾವು, ನಮಗದಗಿಸಿದರೆ ಮನೆಯಲ್ಲಿ ಸಾವು. ಅಣ್ಣ ತಮ್ಮಂದಿರು 100 ನಾವು, ನಮಗದಗಿದ್ದು ಸೆರೆಮನೆಯಲ್ಲಿ ಸಾವು. ದಗದಗ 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 ನೆತ್ತಿದ ದೇಶ ದೈದೈಸುತ್ತಿದ್ದಲ್ಲೋ ಕಕರಾಳೆ. ನೂರ್ವರಲ್ಲೊಬ್ಬನೇ ಉಳಿದಿಹನೀಗ, ತೀರಿಸಲನ್ನು ಜರ ಸಾಲವ ಬೇಗ. ನೂರ್ವರಲ್ಲೊಬ್ಬನೇ ಉಳಿದಿಹನೀಗ, ತೀರಿಸಲನ್ನು ಜರ ಸಾಲವ ಬೇಗ. ಹೆಮ್ಮರವಾಗಿದೆ ಎನ್ನಯ ಸೇಡು, ಸೇಡು ಸೇಡು ಸೇಡು. ಹೆಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನ ಮಾಡುವೆ ಕೌರವ ನಾಡು. ಹೆಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನ ಮಾಡುವೆ ಕೌರವ ನಾಡು. ದಗದಗ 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 ನೆತ್ತಿದ ದ್ವೇಷ ಜ್ವಾಲೆ, ದಯಿಸುತ್ತಿದ್ದಲ್ಲೋ ಕಕರಾಳೆ. ದಯಿಸುತ್ತಿದ್ದಲ್ಲೋ ಕಕರಾಳೆ, ದಯಿಸುತ್ತಿದ್ದಲ್ಲೋ ಕಕರಾಳೆ. ದುರ್ಯೋಧನ ನನ್ನೇ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನೆರಸಲು ಅಸಾಧ್ಯ, ನನ್ನನ್ನೆರಸಲು ಅಸಾಧ್ಯ. ದುರ್ಯೋಧನ, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಾದರಿಂದ ಓಲೈಸಿಕೊಂಡು ಈ ರೀತಿ ರಾಜ್ಯಭಾರ ಮಾಡಬಹುದಾಗಿತ್ತು. ಸೌಬಲ ರಾಜ ಸಗುರಿ ಮಹಾರಾಜ್ ಕಿ, ಸೌಬಲ ರಾಜ ಸಗುರಿ ಮಹಾರಾಜ್ ಕಿ, ಸೌಬಲ ರಾಜ ಸಗುರಿ ಮಹಾರಾಜ್ ಕಿ. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು, ಗಾಳಿ ಗೋಪುರವಾಯಿತು ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಅಂತೆಯೇ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಈ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು, ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು, ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಅಣ್ಣ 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 ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ,
ಅಳಬೇಡಿರಿ, ಅಳಬೇಡಿರೋ ನನ್ನ ಸಹೋದರರೇ, ಅಳಬೇಡಿರಿ, ಅಳಬೇಡಿರೋ. ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಣ್ಣ ಅಣ್ಣ ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ, ಅಳಬೇಡಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ ಸುಯೋಧನ ಸಮಯವ ಸಾಧಿಸಿ ಶತ್ರು ಸುಯೋಧನನ ಸಮಯವ ಸಾಧಿಸಿ ಶತ್ರು ಸುಯೋಧನನ ಶತಸೋಧರರನು ಹಠ ಮಾಡಿಸುವೆ. ಶತಸೋಧರರನು ಹಠ ಮಾಡಿಸುವೆ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿ. ಸೇಡಿನ ಜ್ವಾಲೆಯು ಧಗ ಧಗಿ ಸುಡುತ್ತಿರಲು ಸೇಡಿನ ಜ್ವಾಲೆಯು ಧಗ ಧಗಿ ಸುಡುತ್ತಿರಲು ಸೇಡಿನ ಜ್ವಾಲೆಯು ಧಗಧಗಿ ಸುಡುತ್ತಿರಲು ಗುರುಕುಲವನ್ನು ನಾಶವಾಗಲಿವೆ. ಗುರುಕುಲವನ್ನು ನಾಶವಾಗಲಿವೆ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಹಸನವ ನೀಡದೆ ವ್ಯಸನವ ಗೈದೆಯ ಸುಯೋಧನ ಹಸನವ ನೀಡ
ನೀಡದೆ ವ್ಯಸನವಗೈದೆಯ ಹಸನವ ನೀಡದೆ ವ್ಯಸನವಗೈದೆಯ ಮರಣ ಕಾಲದೋಳ್ ಬಯಸಿದೆ ವೈರವ ಮರಣ ಕಾಲದೋಳ್ ಬಯಸಿದೆ ವೈರವ ಅಳಬೇಡಿರೋ ಎನ್ನ ಹತಭಾಗ್ಯ ಸೋಲೆ ಅಳಬೇಡಿರೋ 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 ಅಳಬೇಡಿರಿ ದುರ್ಯೋಧನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನಿನಗೆ ನರಕದಲ್ಲಿ ನಿರಾಂಜನವನ್ನು ಮಾಡಿಸುವೆನೋ ನಿನಗೆ ನರಕದಲ್ಲಿ ನಿರಾಂಜನವನ್ನು ಮಾಡಿಸುವೆನೋ ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕ ಅತಿ ಭಯಾನಕ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಲ್ಲಿ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವರಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆನು ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆನು ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆನು ಯಾರಿಗೆ ಮಾವ ನರಕದ ಮಾರ್ಗ? ಮತ್ತಿನ್ಯಾರಿಗೆ? ನಿನಗೆ ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಏನು ಮಗುವೆ ನಿನ್ನ ಆರ್ಭಟ? ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆಂದು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳ್ಬಲದಿಂದ ಸಮಸ್ತ ಪಾಂಡವ ಸೈನ್ಯವೇ ಎದುರಿಸಬಲ್ಲೆ. ಆದರೆ ಈ ಜಾತಿ ಹಿಂಸೆ, ಸ್ವಯೂತ ಕಲಹ ಉಚಿತವಾದ ಕಾರ್ಯವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ವಿಧ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತುಗಳನ್ನು ಅಭಿಮಾನದಿಂದ ನಿರಾಕರಿಸಿದೆನು. ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಬಾಧಿಶೀಲವನ್ನು ಸಮಯವನು ಬಾಧಿಶೀಲವನ್ನು ಸಮಯವನು ಕಡೆಯುವೆ ಕಡೆಯುವೆ ಕಡೆಯುವೆ. ದುಶ್ಯಾಸನ ಸೀಳು ಬಿಡುವನು ಅವನ ದುರುಳರ ಪಿಡಿಯುತ್ತನ ಸೀಳು ಬಿಡುವೆ ಅವನ ದಯ. ನಾರಿಚಾರನ ಕುಲಾಯಿನ ತಾನು ಕಾಯುವ ಗಲ್ಲನ. ನಾರಿಚಾರನ ಕುಲಾಯಿನ ತನ ಕಾಯುವ ಗಲ್ಲನ. ಏನು ಬದಿಸಿರುವನು ಸಮಯವನ್ನು ಕಡಿಯುವೆ ಕಡಿಯುವೆ ಕಡಿಯುವೆ. ಅಗ್ರಜ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳೆ ಪ್ರಾತಃ ಕಾಲ
ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ. ಯಾರಿಗೆ ಶಾಂತಿ, ಯಾರಿಗೆ ಸಂಧಾನ? ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರವನ್ನು ಸಿದ್ಧ ಮಾಡು. ಅಗ್ರಜ, ದುರಾತ್ಮನಾದ ದ್ರೋಹಿಗಳ ಮಲವ ಮುರಿವೆ ಈ ಕ್ಷಣ. ಮಾವ, ದುರಾತ್ಮನಾದ ದ್ರೋಹಿಗಳ ಮಲವ ಮುರಿವೆ ಈ ಕ್ಷಣ, ಮಲವ ಮುರಿವೆ ಈ ಕ್ಷಣ. ಅಗ್ರಜ, ಹೋದ್ರ ಇಂದರನ್ನು ಬೇಯಿಸಿ ಗೆಲುವ ಜಯಿಸಿ ಬರುವೆನ. ಅಗ್ರಜ, ಗೆಲುವ ಜಯಿಸಿ ಬರುವೆನ. ಮುದಲಿ ಬರವಾದ ಮರ ಗೆಲುವ ಜಯಿಸಿ ಬರುವೆನ. ಅಗ್ರಜ, ಹೋದ್ರ ಮುದಲಿ ಬರವಾದ ಮರ ಸಿಗುವ ಜಯಿಸಿ ಬರುವೆನ. ದುರಾತ್ಮರಾದ ದ್ರೋಹಿಗಳ ಮಲವ ಮುರಿವೆ ಈ ಕ್ಷಣ. ಬಲ ವಿಶ್ವಾಸನ ಮಲವ ಮುರಿವೆ ಈ ಕ್ಷಣ, ಮಲವ ಮುರಿವೆ ಈ ಕ್ಷಣ. ಅಗ್ರಜ, ಹೋದರ ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗೈಸುವಂತೆ ಕಾಣುವುದಿಲ್ಲ. ಅವನಿಗೆಲ್ಲಿದೆ ನಮ್ಮ ಸತ್ಕಾರವನ್ನು ಹೆಚ್ಚಿಸುವ ಯೋಗ್ಯತೆ? ಆದರೆ ಆಗಲೇ ಆ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ಇದರನ್ನ ಮುರುಕಲ ಜೋಪಡೆಯನ್ನು ಆಶ್ರಯಿಸಿದರು. ಅವನದೆಷ್ಟು ಅವಹೇಳನ ಅಗ್ರಜ, ಅವನದೆಷ್ಟು ಅವಹೇಳನ. ಸಹೋದರ, ಅವಹೇಳನವಲ್ಲ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ತಾರಿರುವರು. ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವೆನು. ಚಿಂತಿಸಬೇಡ, ನಡೆ ಸಹೋದರ. ಏನು ಆ ಕಪಟಿ ನಯವಂತಕ ಮೋಸಗಾರ ನೇರವಾಗಿ ನಮ್ಮರೆಗಳನ್ನು ಆರದೆ ಆ ದರಿದ್ರ ವಿದುರನ ಮುರುಕಲ ಜೋಪಡಿಯನ್ನು ಹೋದ ಕುಲಘಾತಕನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು. ಭಲೆ ಭಲೆ ದುಶ್ಯಾಸನ. ಅಗ್ರಜ, ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲ. ಯೋಚಿಸಿ ನೋಡು. ಅಣ್ಣ, ಹೋದರ ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಹೋದರ ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತಿಮ ಜಾಲವ ಸಿಂಧವತಿ ದಾಸಗಳವೇ. ಅಣ್ಣ, ಹೋದರ ನಾವು ದುಶ್ಯಾಸನ. ಕೃತಿಮ ಜಾಲವ ಮೂಲವತಿ ದಾಸಗಳವೇ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಅಗ್ರಜ, ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದು ನಮಗೆ. ಅಣ್ಣ, ವಿನಾಶವಾಗುವ ಕಾಲವು ಬಂದು ನಮಗೆ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ನಲ್ಲೆಯರ ಗೊಲ್ಲನ ಮರ್ಮ ಸುಳಿಯುವುದು ಅಸದಳವೇ. ಅಣ್ಣ, ಹೋದ್ರ ನಲ್ಲೆಯರ ಗೊಲ್ಲನ ಮರ್ಮ ಅಸದಳವೇ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ. ಸಹೋದರ, ಸಹೋದರ, ಸಹೋದರ. ಒಮ್ಮೊಮ್ಮೆ ನನ್ನ ಸಹೋದರನ್ನು ಶಾಸನ ಮಾಡುವುದು ನನಗೂ ದುಸ್ಸಾಧ್ಯವೆನಿಸುವುದು. ಹೌದೌದು. ನೋಡಿದೆಯಾ ಮಾವ? ಮತಗಜಗಳೆಷ್ಟೇ ಇದ್ದರು ಸರಿದಾಡಿ ಆಗಬಲ್ಲದೆ. ಅದರಲ್ಲಿ ಈಗ ನಾನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಸಂಧಾನ? ಆ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದಿಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕಲು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ.
ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗಷ್ಟೊಂದು ದ್ವೇಷವೇಕೆ ಶಕುನಿ? ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನೆಲ್ಲ ಸಂಹರಿಸಿದನು. ಆ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನೆಲ್ಲ ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಡೆಯೇ ಕೌರವೇಶ್ವರ. ಹಾಗಾದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ ಶಕುನಿ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೂ ಒಂದು ಕಾರಣವಿತ್ತು ಸುಯೋಧನ. ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಆ ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಆ ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನ ಸಂಕಷ್ಟದಿಂದ ಪಾರು ಮಾಡಿದ. ನೀನು ಹೇಳಿದಂತೆ ಕೃಷ್ಣನು ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಂಡವರು ಆ ಪಾಂಡವನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಆ ಪಾಂಡವರೆಲ್ಲರೂ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಮತ್ತಿನ್ನೇನಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತಲ್ಲವೇ? ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅಲಂಕಿತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಗಿಯಲ್ಲಿಡುವುದೇ? ನಿನಗಿದು ಉಚಿತವಲ್ಲ ಕೌರವೇಶ್ವರ, ನಿನಗಿದು ಉಚಿತವಲ್ಲ. ಆ ಪಾಂಡವರೇನಾದರೂ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಾಡಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೇಹೇರುತ್ತಿ ಏಕೆ? ದೇಹಿ ದೇಹಿ ಎಂದು ಯುದ್ಧದ ಹೊರತಾಗಿ ಆ ಪಾಂಡವರು ಸೂಜಿ ಮನೆ ಹೂರುವಷ್ಟು ಜಾಗವನ್ನು ಕೊಡುವುದಿಲ್ಲ. ಇಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇ. ಹೌದೌದು, ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಸುಯೋಧನ. ಅದೇನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ತಿಳಿಸುವೆನು. ನಡೆ ಗೌರವೇಶ್ವರ. ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನಾವುದೇ ಕಾರ್ಯವನ್ನು ಮಾಡುವುದಿಲ್ಲ. ನೀನು ನನ್ನ ಸಂಗಡ ಬಾ ಮಾವ. ನಡೆ. ನಡೆ ಕುರುಕುಲದ ರಣಕಲಿ, ನಡೆ. ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಳವನ್ನೆಬ್ಬಿಸಿ ದ್ವೇಷಾಗ್ನಿ ಜ್ವಾಲೆಯೇ ಮಿಂಚಿನಂತ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಈ ಧರೆಯನ್ನು ಬೆರೆಯುವಂತೆ ಮಾಡಿ
ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ. ಅಧಿಕಾರವಂತೆ ಅಧಿಕಾರ, ಎಲ್ಲಿಯವರೆಗೂ ನಿನ್ನ ಅಧಿಕಾರ ನಾನು ನೋಡುವೆನು. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿ ಹೊತ್ತು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲ ನಾಶ ಗೈಯೊದಿದೆ ನನ್ನ ಮನದಲ್ಲಿ, ನಿನ್ನ ಕುಲ ನಾಶ ಗೈಯೊದಿದೆ ನನ್ನ ಮನದಲ್ಲಿ. ದರೆಯೋಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯೋಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರದನ್ನುವ ಹಿಡಿದು ನಿಲ್ಲೋ ವೀರ ಪಾರ್ಥನು, ಶೂರದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯದಿಂದ ಪ್ರಾಣ ಬಿಡೋ ಸೂತ ಕರ್ಣನು. ಪಾಪ ಕರ್ಣ, ಅನ್ಯಾಯದಿಂದ ಪ್ರಾಣ ಬಿಡೋ ಸೂತ ಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ನನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು, ನನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಲೋಕವ ಬೆಳಗುವ ದೇವನೇ ನಿನ್ನ ವ್ಯಾಕುಲದಿಂದಲೇ ಸ್ತುತಿಪೆ ಪ್ರಸನ್ನ. ಲೋಕವ ಬೆಳಗುವ ದೇವನೇ ನಿನ್ನ ವ್ಯಾಕುಲದಿಂದ
ತುರದಿಂದಲೇ ಸ್ತುತಿಪೆ ಪ್ರಸನ್ನ ಕೃಷ್ಣ ಕೃಷ್ಣ ಆತುರದಿಂದಲೇ ಬಂಧುನಿಯನ್ನ ಆತುರದಿಂದಲೇ ಬಂಧುನಿಯನ್ನ ವ್ಯತೆಯನ್ನು ಪರಿಹರಿಸೋ ದೇವ ವ್ಯತೆಯನ್ನು ಪರಿಹರಿಸೋ ದೇವ ಲೋಕವ ಬೆಳಗುವ ದೇವನೇ ನಿನ್ನ ವ್ಯಾಕುಲದಿಂದಲೇ ಸ್ತುತಿಪೆ ಪ್ರಸನ್ನ ಕೃಷ್ಣ ಕೃಷ್ಣ ಜಗದೊಡೆಯನ ನಿನ್ನ ಪಥವನ್ನು ಕಾಣದೆ ಜಗದೊಡೆಯನ ನಿನ್ನ ಪಥವನ್ನು ಕಾಣದೆ ಸ್ತುತಿಸುತ್ತಲಿಗೆನು ನಿನ್ನನು ನಾನು ಸ್ತುತಿಸುತ್ತಲಿಗೆನು ನಿನ್ನನು ನಾನು ಲೋಕವ ಬೆಳಗುವ ದೇವನೇ ನಿನ್ನನು ವ್ಯಾಕುಲದಿಂದಲೇ ಸ್ತುತಿಪೆ ಪ್ರಸನ್ನ ಕೃಷ್ಣ ಕೃಷ್ಣ ನಾನು ಮಾಡಿದ ಕರ್ಮಫಲವು ನಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಹಸ್ತವನ್ನು ಎಂದಿಗೆ ಪರಮ ಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನು ಆಚರಿಸಿ ಬಳಲುತ್ತಿರುವರೋ, ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು, ಯಾವಾತನು ಸಕಲ ಜೀವಿಗಳಿಗೂ ಆಧಾರನು ಸಮಸ್ತಕ್ಕೂ ಕರ್ತನು ಅಂತ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನನ ಬಳಿ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ? ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರು. ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರಯ್ಯ ದೇವ, ಭಕ್ತರ ಮೊರೆ ಆಲಿಸಿ ಸೌರಿ. ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ದೇವ, ಭಕ್ತರ ಮೊರೆ ಆಲಿಸಿ ಸೌರಿ. ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ,
ವಾರೆ ಜಮಾಲ ರುಕ್ಮಣಿ ಲೋಲ ವಾರೆ ಜಮಾಲ ವರಗುಣಶೀಲ ವಸುದೇವ ಪಾಲ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲವೋದೆ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಬಣ್ಣಿಸಲವೋದೆ ನಿನ್ನಯ ಲೀಲಾ ಬಣ್ಣಿಸಲವೋದೆ ನಿನ್ನಯ ಲೀಲಾ ನೀರಜಲೋಚನ ದರ್ಶನ ತಾರಯ್ಯ ನೀರಜಲೋಚನ ದರ್ಶನ ತಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ದೇವ ಭಕ್ತರ ಮೊರೆ ಆಲಿಸಿ ಸೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಪರಮಾತ್ಮ ಭಕ್ತ ಶಿರೋಮಣಿ ಸೌಖ್ಯವೇ? ಪರಮಾತ್ಮ ಈ ದೀನನ ಮೇಲೆ ದಯೆ ತೋರಿ ಎಂದಿಗೆ ದರ್ಶನವಿತ್ತೆ ಆ ದೇವ. ಈ ತಮ್ಮ ಪಾದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ದೇವ, ಪವಿತ್ರವಾಯಿತು. ವಿದುರ, ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದೆಯರ ರಸ
ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ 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 ನಮೋ ನಮಃ. ಬೆಳಗಿದೆಯ ಮನ ಮಂದಿರದೆ ಬೆಳಗಿದೆಯ ಮನ ಮಂದಿರದೆ ಅಲಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ ಅರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ. ಪಾಲ್ರೊಡಲೊಳು ಲೀಲೆಯಿಂದ ಆಡುವ ಲೋಲಲೋಚನೆ ಬಂದೆಯ. ಪರಮಾತ್ಮ ಪಾಲ್ರೊಡಲೊಳು ಲೀಲೆಯಿಂದ ಆಡುವ ಲೋಲಲೋಚನ ಬಂದೆಯ. ಕರುಸಿಲೆಯಾದೈ ಜಡನ ಕಡದು ಹರಿಯೇ ಕರುಸಿಲೆಯಾದೈ ಜಡನ ಕಡದು ಹರಿಯೇ ಭವ್ಯ ಮೂರ್ತಿಯ ಮಾಡಿದೆಯ. ಭವ್ಯ ಮೂರ್ತಿಯ ಮಾಡಿದೆಯ. ತರಳ ಮೊರ ಕೇಳಿ ದುರುಳ ಹಿರಣ್ಯ ಕರಳನು ಕೊರಳನು ಧರಿಸಿದೆಯ. ತರಳ ಮೊರ ಕೇಳಿ ದುರುಳ ಹಿರಣ್ಯ ಕರಳನು ಕೊರಳನು ಧರಿಸಿದೆಯ. ಕರಿಯ ಮೊರ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪವೇ ನಿನ್ನ ಚರಣವ ಮನದೊಳು ಭಜಿಸುವೆನೋ. ಹರಿಯನಂತ ಗುಣ ರೂಪವೇ ನಿನ್ನ ಚರಣವ ಮನದೊಳು ಭಜಿಸುವೆನೋ. ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ. ಪರಮಾತ್ಮ ನಿನ್ನ ಕೊಂಡಾಟವು ಆಗಿರಲಿ. ಮಾರ್ಗಾಯಾಸದಿಂದ ತುಂಬಾ ಬಳಲಿ ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದರಾ? ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಅಣುಸ್ವರೂಪನಾದ ನಾನು ಏನು ತಾನೇ ಕೊಡಬಲ್ಲೆನು ದೇವಾ? ವಿದುರ, ನಾನು ಯಾವುದೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನಿನ್ನನ್ನು ಇಲ್ಲಿಯವರೆಗೂ ಕರೆತಂದಿದೆ. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ ಬಿಡು ಬಿಡು ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಪಡವಿಯಳ್ ಭಕ್ತ ಶಿರೋಮಣಿ ನೀನು,
ಪಡವೆಯಳ್ ಭಕ್ತ ಶಿರೋಮಣಿ ನೀನು ಬಿಡು ಬಿಡು ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಎತ್ತ ಪೋದರು ಮನ ಈತಲೆ ಬರ್ಬೋದು ಎತ್ತ ಪೋದರು ಮನ ಈತಲೆ ಬರ್ಬೋದು ಬಿಡು ಬಿಡು ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ಶಕ್ತನೆಂದೆನ್ನಿಸಿದ ಮತ್ತೆ ಸುಯೋಧನ ಇದರ ಶಕ್ತನೆಂದೆನ್ನಿಸಿದ ಮತ್ತೆ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮನೆ ನಿಪನೆ ಭಕ್ತನೇ ನಿನಗಿಂತ ಉತ್ತಮನೆ ನಿಪನೆ ಬಿಡು ಬಿಡು ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ವಿದುರ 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 ಪರಮಾತ್ಮ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯನೆ ಇದರ ಪರಮಾತ್ಮ ನಾನು ತುಂಬ ಬಾಳೆ ಬಂದಿರುವೆನು ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದರ ಪರಮಾತ್ಮ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನಿರುವುದು ದೇವಾ ವಿದುರ ಏನು ಕ್ಷೀರ ಕ್ಷೀರವೇ ಅದು ನನಗೆ ಬಲು ಪ್ರಿಯವಾದ ಆಹಾರ ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿ ಸಾರವು ಆಹಾ ಆಹಾ ಈಗಲೂ ಸವಿದಂತಿದೆ ಹಿಂದೆ ರಾಮ ಅವತಾರದಲ್ಲಿ ಬಹುಭಕ್ತಳಾದ ಸಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ ಹಣ್ಣಿನ ರುಚಿಯು ಆಹಾ ಆಹಾ ಈಗಲೂ ಸವಿದಂತಿದೆ ವಿದುರ ಪರಮಾತ್ಮ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲವಕ್ಕಿಂತಲೂ ಅತ್ಯುತ್ತಮವಾದದ್ದು ಎಲ್ಲಿ ಅದನ್ನೇ ಕೊಡಯ್ಯ ಆಗಲೇ ಪರಮಾತ್ಮ ಇದ್ದ ಕ್ಷೀರವನ್ನು ನಾನೇ ಪಾನ ಮಾಡಿದನಲ್ಲ ಈಗ ಪರಮಾತ್ಮನಿಗೆ ಕೊಡಲು ಕ್ಷೀರವಿಲ್ಲವಲ್ಲ ಏನು ಮಾಡಲಿ ವಿದುರ ಏಕೆ ಏನಾಯ್ತು ಏಕೆ ಈ ರೀತಿ ತವಕ ಪಡುತ್ತಿರುವೆ ಪರಮಾತ್ಮ ಇದ್ದ ಕ್ಷೀರವನ್ನು ತಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡಿದೆನು ದೇವಾ ಏನು ಹೇಳಿದೆ ವಿದುರ ನನಗರ್ಪಿತವಾದ ಮೇಲೆ ಸ್ವಲ್ಪವಾದರೂ ಕ್ಷೀರವು ಪಾತ್ರೆಯಲ್ಲಿ ಇರಬೇಕಲ್ಲವೇ ಇಲ್ಲಿ ಅದನ್ನೇ ಕೊಡಯ್ಯ ಆಗಲಿ ಪರಮಾತ್ಮ ಇದು ಸ್ವೀಕರಿಸಿ ವಿದುರ ಪರಮಾತ್ಮ ನೋಡಿದೆ ವಿದುರ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ ನೀನೆಂತ ಸುಳ್ಳುಗಾರನಯ್ಯ ಪರಮಾತ್ಮ ಅದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ಏಕೆ ನೆನೆಯುವುದಿಲ್ಲ ವಿದುರ ನೋಡುತ್ತಿರು ಪರಮಾತ್ಮ
ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ಈ ನಿನ್ನ ಕುಟೀರದಲ್ಲಿ ಕ್ಷೀರವಿಲ್ಲವೆಂದು ಹೇಳ್ತಿರುವೆಯಲ್ಲ ಇದರ ಪರಮಾತ್ಮ ಅದು ಅಲ್ಲಿ ನೋಡು. ಆಹಾ ಪರಮಾತ್ಮ, ಆಶ್ಚರ್ಯ, ಪರಮಾಶ್ಚರ್ಯ. ಧನ್ಯನಾದೆನು ದೇವ, ಧನ್ಯನಾದನು ಪರಮಾತ್ಮ. ಬ್ರಹ್ಮಾಂಡದೀಶಂ ಭೂಮಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಇದರ ಪರಮಾತ್ಮ ಸಾಗರ ಶಯನ ಚಿರಸಾಗರ ಶಯನ ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸನ್ನ ಶ್ರೀಧರ. ಮುರುಳೀಧರ ಕರುಣಾಕರ ಪಾಲಿಸನ್ನ ಶ್ರೀಧರ. ಸಾಗರ ಶಯನ ಚಿರಸಾಗರ ಶಯನ. ವಾಹ್ ವಾಮನ ರೂಪದ ಬಲಿಹಾರ ನಿನ್ನ ನಾಮಾದಿ ದೇಹವೇ ಬಲು ಅಮರ. ವಾಮನ ರೂಪದ ಬಲಿಹಾರ ನಿನ್ನ ನಾಮಾದಿ ದೇಹವೇ ಬಲು ಅಮರ. ಅಮರರೊಳು ನೀ ಕರುಣೆಯ ತೋರಿ ಪಮರರೊಳು ನೀ ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ. ತಾಮಸ ನೀಡಿದ ದಾಮೋದರ. ಸಾಗರ ಶಯನ ಚಿರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸನ್ನ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸನ್ನ ಶ್ರೀಧರ. ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ, ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ಆಹಾ ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ, ಧನ್ಯರು. ವಿದುರ ಪರಮಾತ್ಮ, ನಾನೆಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ನಿನಗೆ ಆ ಪಾಂಡವರ ಬಗ್ಗೆ ಏನಾದರೂ ಅಭಿಪ್ರಾಯವಿದ್ದರೆ ತಿಳಿಸುವೆಯಾ ವಿದುರ? ಪರಮಾತ್ಮ ವಿದುರ
ಪಾಂಡವರ ರಾಯಭಾರಿಯಾಗಿ ಪಾಂಡವರ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ಪರಮಾತ್ಮ, ಸಾಲದು. ಇದರ ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪರಮಾತ್ಮ, ನಿನ್ನದು. ಪರಮಾತ್ಮ, ಜಗದ ಜೀವನದಾತನು ನೀನು, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ಜಗದ ಜೀವನದಾತನು ನೀನು. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವರೋ, ಬಲ್ಲವರಿಲ್ಲ ಜಗದ ಜೀವರು, ಭವನಗೆ ಸಿಲುಕಿದ ಪ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಪ್ರಾಂತಿಯ ಮನುಜರ, ಭವರೋಗ್ಯ ವೈದ್ಯ ನೀ ಪರಿಪಾಲಿಸೋ, ಭವರೋಗ್ಯ ವೈದ್ಯ ನೀ ಪರಿಪಾಲಿಸೋ, ಜಗದ ಜೀವನದಾತನು ನೀನೆ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ಜಗದ ಜೀವನದಾತನು ನೀನೆ. ಪರಮಾತ್ಮ, ವಿದುರ, ಪರಮಾತ್ಮ, ನಾನಿಂದು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವೊಂದನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಸ್ಥಾನಕ್ಕೆ ಹೋಗುತ್ತಿರುವೆನು. ನೀನು ಅಲ್ಲಿಗೆ ಬಾ, ಅಲ್ಲಿ ಒಂದು ವಿಚಿತ್ರವಾದ ಸಂಗತಿ ನಡೆಯೋದು ನೀನೇ ನೋಡುವೆಂತೆ ವಿದುರ. ಆಗಲೇ ಪರಮಾತ್ಮ. ವಿದುರ, ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ? ಆಗಲೇ ಪರಮಾತ್ಮ. ವಿದುರ, ಮರೆತಿದ್ದೆನು, ನೀನು ಆ ದುರ್ಯೋಧನ ಸ್ಥಾನಕ್ಕೆ ಬರುತ್ತಿರುವಾಗ ನಿನ್ನಲ್ಲಿರುವ ಶಿವಧನುಸ್ಸನ್ನು ಮರೆಯದೇ ತೆಗೆದುಕೊಂಡು ಬಾ. ಆಗಲೇ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಭಕ್ತ ಪರಾಧೀನನು, ಭಕ್ತ ರಕ್ಷಕನು. ಆ ಪಾಂಡವರಿಗೆ ವಿಜಯವನ್ನು ದೊರಕಿಸಿಕೊಡಲು ಎಷ್ಟೊಂದು ಕಾತುರನಾಗಿರುವನು. ಇರಲಿ, ನಾನು ಸಹ ಆ ದುರ್ಯೋಧನ ರಾಜಸಭೆಗೆ ಹೋಗಿ ಅಲ್ಲಿ ನಡೆಯುವ ವಿಷಯಗಳನ್ನು ಗಮನಿಸುತ್ತೇನೆ. ಮುಂದೆ ಏನಾಗುವುದು ಪರಮಾತ್ಮ ನಿನ್ನ ಚಿತ್ತವಿದ್ದಂತಾಗಲಿ. ಜೈ ಜೈ ಕೃಷ್ಣ ಪರಮಾತ್ಮ.